ನಮಸ್ಕಾರ ವೀಕ್ಷಕರೇ, ಸೂಪರ್ ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ DM ಯಲಬುರ್ಗಿ. ಗದಗ ಜಿಲ್ಲೆಯ ಗಜೇಂದ್ರಗಡ ತಾಲೂಕಿನ ಇಟಗಿ ಗ್ರಾಮದಿಂದ ಹೋಗ್ತಕ್ಕಂಥ ಈ ಒಂದು ಮಾರ್ಗದಲ್ಲಿದ್ದೇವೆ. ಈ ಮಾರ್ಗದಲ್ಲಿ ಸಿಗ್ತಕ್ಕಂಥ ಗಂಗಾಳಗಲ್ಲ ಬಸವೇಶ್ವರ ಅಂತಕ್ಕಂಥ ದೇವಸ್ಥಾನವಿದು. ಈ ದೇವಸ್ಥಾನದ ಒಂದು ವಿಶೇಷತೆಯನ್ನು ಕುರಿತು ನಾವು ನಿಮಗೆ ಒಂದು ವರದಿಯನ್ನು ಪ್ರಸಾರ ಮಾಡ್ತಾ ಇದ್ದೀವಿ. ಅದೇನಂತಂದರೆ, ಈ ಒಂದು ದೇವಸ್ಥಾನದ ಎದುರುಗಡೆ ಇರ್ತಕ್ಕಂಥ ಇದು ಬಸವೇಶ್ವರ ಮೂರ್ತಿ ನಾವು ನಿಮಗೆ ತೋರಿಸ್ತಾ ಇರತಕ್ಕಂಥದ್ದು. ಇದರ ವಿಶೇಷತೆ ಏನಂತಂದರೆ, ಈ ಒಂದು ಬಸವೇಶ್ವರ ದೇವಸ್ಥಾನದ ಎದುರುಗಡೆ ಇರ್ತಕ್ಕಂಥ ಒಂದು ಕಲ್ಲಿನಲ್ಲಿ ವೀಕ್ಷಕರೇ, ಇದರ ಎದುರುಗಡೆ ಇರ್ತಕ್ಕಂಥ ಒಂದು ಕಲ್ಲನ್ನು ನಾವು ನಿಮ್ಗೆ ತೋರಿಸ್ತೀವಿ. ಆ ಕಲ್ಲಿನಲ್ಲಿ ಒಂದು ಅದ್ಭುತವಾದಂತಹ ಧ್ವನಿ ಬರ್ತಾ ಇದೆ. ಅದೇನಂತಂದರೆ, ಈ ರೀತಿ ಒಂದು ಕಲ್ಲುಗಳನ್ನು ತಗೊಂಡು ಈ ರೀತಿ ಇದನ್ನು ಬಾರಿಸಿದರೆ ನೀವು ಕಾಣಬಹುದು. ಇಲ್ಲಿ ಇದು ಮ್ಯೂಸಿಕ್ನಂತೆ ಒಂದು ಕಲ್ಲು ಕೆಲಸ ಮಾಡ್ತಾ ಇದೆ. ಇಲ್ಲಿ ಇದು ಜನ್ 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 ಅಂತಕ್ಕಂಥ ಒಂದು ಯಾವುದೇ ಪಾತ್ರೆಯನ್ನು, ಅಂದರೆ ಈ ಬಗೋನಿ ಡಬ್ರಿ ಅಂತಂದಂತೀವಲ್ಲ, ಆ ಒಂದು ಶಬ್ದ ಇಲ್ಲಿ ಕೇಳಿಸಿ ಬರ್ತದೆ ಇದನ್ನು ಜಜ್ಜಿದಾಗ. ಇದು ನೋಡ್ಬೋದು ನೀವು. ಇದು ಹಳೆಯ ಕಲ್ಲಿದು, ಆದಿ ಕಾಲದಿಂದ ಕೂಡ ಇಲ್ಲಿ ಇಟ್ಟಿದ್ದಾರೆ ಇದನ್ನು. ಇದು ಒಂದು, ಅನಂತರ ಇಲ್ಲೊಂದಿದೆ ಈ ಕಲ್ಲು. ಈ ಕಲ್ಲನ್ನು ನೀವು ನೋಡ್ಬೋದು. ನೀವು ಅನೇಕ ಜನರು ಇಲ್ಲಿಗೆ ಬಂದು ಈ ದೇವಸ್ಥಾನಕ್ಕೆ ಬಂದಿರ್ತಾರೆ. ಆನಂತರ ಇದನ್ನು ಬಾರಿಸಿ ನೋಡ್ತಿರ್ತಾರೆ ಅವರು. ಈ ಕಾಣ್ಬೋದು ನೀವು, ಈ ಕಲ್ಲನ್ನು ಕೂಡ, ಈ ಕಲ್ಲಿನಲ್ಲಿ ಕೂಡ ಸೌಂಡ್ ಬರ್ತದೆ, ಟಣ್ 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 ಅಂತಕ್ಕಂಥ ಶಬ್ದ. ಈ ಕಲ್ಲಿನ ಮೇಲೆ ಎಲ್ಲೇ ಬಾರಿಸಿದ್ರು ಕೂಡ, ಒಂದು ಕಲ್ಲಿನ ತೊಗೊಂಡು ಇಲ್ಲಿ ಎಲ್ಲೇ ಬಾರಿಸಿದ್ರು ಕೂಡ ಈ ಒಂದು ಸೌಂಡ್ ಬರ್ತದೆ ಇದರಲ್ಲಿ. ಇದೇ ಇದರ ವಿಶೇಷತೆ. ಇದಕ್ಕೆ ಅದರಿಂದ ಈ ಒಂದು ಕಲ್ಲಿನಲ್ಲಿ ಬಾರಿಸ್ತಕ್ಕಂಥ ಸೌಂಡು ಗಂಗಾಳದಂತೆ, ಅಂದರೆ ಊಟ ಮಾಡ್ತಿರ್ತಕ್ಕಂಥ ಗಂಗಾಳ ತಟ್ಟೆ, ಆ ಒಂದು ಸೌಂಡು ಇದರಲ್ಲಿ ಬರೋದ್ರಿಂದ ಇದಕ್ಕೆ ಗಂಗಾಳ ಗಲ್ಲ ಬಸವೇಶ್ವರ ಅಂತ ಹೆಸರು ಬಂದಿದೆ ಅಂತಂದೇಳಿ ಇಲ್ಲಿನ ನಮ್ಮ ಜೊತೆಗೆ ಇರ್ತಕ್ಕಂಥ ಹಿರಿಯರು ಕೂಡ ಹೇಳ್ತಾ ಇದ್ದಾರೆ. ಈಗ ನಾವು ಅವ್ರನ್ನ ಮಾತಾಡ್ಸೋಣ. ಇಲ್ಲಿ ಇರ್ತಕ್ಕಂಥವ್ರು. ನಮಸ್ಕಾರ ರೀ. ನಮಸ್ಕಾರ ರೀ. ನಿಮ್ಮ ಹೆಸರೇನ್ರಿ? ರಾಕ್ಷತಯ್ಯ ಅಂದನಯ್ಯ ಮಲ್ಲಾಪುರ್. ಇದನ್ನ ಎಷ್ಟು ವರ್ಷದಿಂದ ನೋಡಕತ್ತೀರಿ? ಭಾಳ ದಿನ ಪೂರ್ವಿಯಿಂದ ರೀ. ಪೂರ್ವಿಯಿಂದ ಇಲ್ಲೇ ಅದಾವು ಈ ಕಲ್ಲು? ಇಲ್ಲೇ ಅದಾವ. ಅಲ್ಲಿ ಚೌಕ್ ಇತ್ತದು ಕೆಡ್ಸ್ಯಾರ. ಇದು ಸೌಂಡ್ ಬರ್ತೈತಲ್ಲ, ಇದು ಏನಂತ ಅಂತೀರಿ ನೀವು? ಎದಕ್ಕೆ ಸೌಂಡ್ ಬರ್ತೈತೆ ಅಂತಂದು ಹೇಳಿ. ಅದೊಂದು ಏನು ದೇವ್ರ ಸೃಷ್ಟಿ ರೀ ಅದು. ಆ ಬಸವಣ್ಣ ಏನದಾನ ಅವನ ಸೃಷ್ಟಿ ಅದು. ಅವ್ನ ಸೃಷ್ಟಿ ಅದ್ರಲಿಂದ ಬರ್ತೈತೆ ಅಂತಂದು ಹೇಳಿ. ಅಂದ್ರೆ ಈ ಕಲ್ಲು ಎದಕ್ಕೆ ಇಟ್ರ ಅಂತಂದು ಹೇಳಿ ಏನಾರ ಗೊತ್ತಾಗ್ತೈತೆ? ಇದ್ರಾಗ ಈ ದೇವಸ್ಥಾನದ ಮುಂದೆ ಈ ಕಲ್ಲು ಎದಕ್ಕೆ ಇಟ್ರ ಅನ್ನೋದನ್ನ ಏನಾರ ಗೊತ್ತೈತೆ ನಿಮ್ಗೆ? ಅದು ಕಳೆದು ಹೋಗ್ಬಾರ್ದು ಅನ್ನೋ ವಿಚಾರಕ್ಕೆ ಇಲ್ಲೇ ಇಟ್ಟಾರ. ಅದು ಯಾರು ತಗೊಂಡು ಹೋಗ್ಬಾರ್ದು. ಒಂದನೇದ್ದು. ಎರಡನೇದ್ದು ಇದು ಇಲ್ಲೇ ಉಳಿಬೇಕದು. ಏನ್ರಿ? ಅಲ್ಲ, ಇಲ್ಲೇ ಉಳಿಬೇಕು ಅನ್ನೋದು ಹೇಳಿ. ಯಾವ ಉದ್ದೇಶಕ್ಕೆ ಈ ಕಲ್ಲು ತಗೊಂಬಂದು ಇಟ್ಟಾರ ಅಂತಂದು ಅಂತೀರಿ ನೀವು ಇದನ್ನ? ಪೂರ್ವಿದ್ರಿ ಅದು. ಯಾವ ದೇವ್ರು ಇಟ್ಟಾರೋ, ಯಾವ ರಾಜಕೀಯದವ್ರು ಇಟ್ಟಾರೋ ಇಟ್ಟಾರ. ಏನ್ರಿ? ನೀವು ಇಲ್ಲೇ ಹತ್ತಿರ ಇರ್ತಕ್ಕಂಥ ನೀವು ಇಟ್ಟಿಗೆ ಅವ್ರು? ನೀವು ಅವರು ಮುಗುಳಿಯವ್ರು. ಬರ್ರಿ ಅಣ್ಣಾರ ಇಲ್ಲಿ. ಈ ಕಲ್ಲಿನೊಳಗೆ ಸೌಂಡ್ ಬರ್ತೈತಲ್ಲ, ಇದನ್ನ ನೀವು ನೋಡ್ರಿ? ಇದನ್ನ ನೋಡಿವ್ರಿ. ಯಾವ್ರ ನೀವು? ಮುಗುಳಿಯಾರ್ರಿ. ಏನ್ ಹೆಸರು ನಿಮ್ದು? ಶರಣಪ್ಪ ನಿಶಾನಿ. ಮುಗುಳಿಯಾರ ನೀವು? ನೀವು ಭಾಳ ವರ್ಷದಿಂದ ಈ ಕಲ್ಲು ನೋಡಕತ್ತೀರಿ? ನಮ್ ತಿಳುವಳಿಕೆ ನೋಡತ್ತೀವ್ರಿ. ಇಲ್ಲೇ ಇಷ್ಟ ಐತದ? ಇಷ್ಟ ಐತ್ರಿ ಅದ. ಕಲ್ಲು ಇನ್ನು ದೊಡ್ಡದಿತ್ತು. ಹೋಗ್ಯಾವ. ದೊಡ್ಡದಿತ್ತೇನ್ರಿ ಇದು ಕಲ್ಲು? ಇದು ತುಕುಡಿ ಆಗೈತೆ ಅಂತೀರೋ ಏನು? ಇಷ್ಟ ಆಗೈತಿ. ತುಕುಡಿ ಆಗೈತಿ. ಅಂದ್ರೆ ನಿಮ್ ಕಾಲಕ್ಕೆ ನೀವು ನೋಡಿದ ಪ್ರಕಾರ ಇದೊಂದು ಒಂದೇ ಜಾಯಿಂಟ್ ಇತ್ತು? ದೊಡ್ಡದಿತ್ತು. ಇನ್ನು ಅಲ್ಲ, ಈ ಕಲ್ಲು ದೊಡ್ಡದಿತ್ತನ್ರಿ ಇದು? ಈಗ ಸಣ್ಣದಾಗೈತೆ ಅಂತೀರಿ ತುಕುಡಿಯಾಗಿ? ಇದ್ರಿಂದ ಏನ್ರ ಇವು ಕಳ್ದು ಹೋಗ್ಯಾವನ್ರಿ? ಇವು ಏನ್ರ ಕಲ್ಲುಗಳ ತುಂಡುಗಳ ಕಲ್ಲು? ಮತ್ತೆ ಅದ ಅಲ್ರಿ, ಇದು ಎಷ್ಟು 4 ಅಂತ ತಿಳ್ಕೊರಿ. ಇದು ಅದು 6, 7 ಇತ್ತದು. ಏನ್ರಿ? ಈಗ ಅದು ಅಲ್ಲಿ ಸ್ಮಾರ್ಟ್ ಆಗೈತಿ, ಸಣ್ಣ ಆಗೈತಿ ಅಂತಂದ್ರೆ ಇದೇನು ಯಾರ ತುಕುಡಿ ಮಾಡ್ರ ಅಂತ ಅಂತೀರಿ? ಒಯ್ದಿರ್ಬೇಕು ಯಾರ. ಇದ್ರ ವಿಶೇಷತೆ ನೋಡಿ ಯಾರ ಕಳು ಮಾಡ್ಕೊಂಡು ಹೋಗಿರೋದಕ್ಕ ಅಂತ ಅಂತೀರಿ ನೀವು? ಕಳು ಮಾಡಿಲ್ರಿ, ತಗೊಂಡು ಇದಕ್ಕೆ ಹೋಗಿರ್ತಾರ. ಎಲ್ಲಿಗೆ? ಅವು
ಶಿಲ್ಪಿಗೆ ಇಟ್ಟಿರ್ತಾರಲ್ಲ ಹ್ಮ್. ಅಲ್ಲಿ ಹೋಗಿರ್ಬೇಕು ನನಗೆ ಅನಿಸಿದ ಮಟ್ಟಿಗೆ ಅಂದ್ರೆ ಏನ್ರಿ ಇದು ಅದ್ಭುತವಾದ ಸೌಂಡ್ ಅಂತಂದ್ ಕಡೆ ಅಂತಿರಲ್ಲ, ಇದು ಭಾಳ ಒಂದು ಅಮೇಜಿಂಗ್ ಆಗೈತಿ ಇದು. ವೀಕ್ಷಕರೇ, ಈ ಕಲ್ಲು ತೊಗೊಂಡು ನಾ ಬಾರಿಸ್ತೀನಿ, ನಿಮ್ಗೆ ತೋರಿಸ್ತೀನಿ ಇದು ಹೆಂಗೆ ಒಂದು ಸೌಂಡ್ ಬರ್ತದೆ ಅಂತೇಳಿ. ಇನ್ನೇನು ನೋಡೋಣ ಇದನ್ನ. ಇಲ್ಲಿ ಬಾರಿಸಿದ್ರು ಕೂಡ ಟಣ್ ಟಣ್ ಅನ್ನತ್ತ. ಇಲ್ಲಿ ನೋಡೋಣ, ಎಲ್ಲಿ ಬಾರಿಸಿ ನೋಡಿದ್ರು ಕೂಡ ಸೌಂಡ್ ಬರ್ತದೆ ಟಣ್ ಟಣ್. ನೋಡ್ರಿ ಇಲ್ಲಿ ಹೆಂಗೆ ಬರ್ತದೆ ನೋಡ್ರಿ ವೀಕ್ಷಕರೇ, ಇಲ್ಲಿ ಬರ್ತಕ್ಕಂಥ ಸೌಂಡ್ ನೋಡ್ರಿ ನೀವು. ಗಂಟೆ ಶಬ್ದ ಹೆಂಗೆ ಬರ್ತೈತಿ, ಈ ಗುಡಿ ಒಳಗೆ ಗಂಟೆ ಬಾರಿಸಿದ್ರೆ ಆ ಒಂದು ಇಲ್ಲಿ ಶಬ್ದವನ್ನು ನಾವು ಇಲ್ಲಿ ಕೇಳಬಹುದು. ನೋಡ್ರಿ ಇಲ್ಲಿ ಈ ಒಂದು ಕಲ್ಲಿನಲ್ಲಿಯೂ ಕೂಡ ಅದೇ ಒಂದು ಸೌಂಡ್ ಬರಬಹುದು. ಮೋಸ್ಟ್ಲಿ ನಾವು ಆಗಲ್ಲಿ ನಿಮ್ಗೆ ತೋರಿಸಿದ್ವಿ. ಇನ್ನೊಮ್ಮೆ ನೋಡೋಣ ಇದನ್ನು ಯಾವ ರೀತಿಯಾಗಿ ಬರ್ತೈತೆ ಅಂತಂದು ಹೇಳಿ. ಇಲ್ಲೆಲ್ಲ ಆಕಳ ಹೊಡ್ಕೊಂಡು ಬರ್ತಿದ್ವಿ ನಾವು. ಬಂದು ಇದ್ರ ಮ್ಯಾಲ ಮಕ್ಕೋದಿದ್ರಿ ಅವಾಗ ಬಾರಿಸಿ ನೋಡ್ತಿದ್ರಿ ನಾ ಅವಾಗ. ಅದ ನಿಮ್ಗೆ ಒಂದು ಆಟ ಅನಿಸ್ತಿರ್ಬೇಕು ಅವಾಗ. ಅದ ಈ ಸೌಂಡ್ ಬರೋದು ಅದನ್ನೆಲ್ಲ ನೋಡಿದ್ರೆ ಆಟ ಅನಿಸ್ತಿತ್ತು ನಿಮ್ಗೆ. ಹೌದು. ಧನ್ಯವಾದಗಳು ರೀ ಹಿರಿಯರ.